ಎಷ್ಟೋ ವರ್ಷಗಳ ನಂತರ ಕಂಪ್ಲೀಟ್ಲಿ ತುಂಬಿ ಹರಿತಾ ಇದೆ. ಇಲ್ಲೆಲ್ಲ ನೀವು ನೋಡ್ತೀರಿ, ಇಲ್ಲೆಲ್ಲ ಅನೇಕ ಮನೆಗಳಿರ್ತಾ ಇತ್ತು. ಇಲ್ಲಿ ಮನೆಗಳೆಲ್ಲ ಮುಳುಗಿದೆ, ಹೊಲ ಗದ್ದೆಗಳೆಲ್ಲ ಮುಳುಗಿದೆ. ಯು ಕ್ಯಾನ್ ಸಿ ದಿ ಲಾಟ್ ಆಫ್ ಫೀಲ್ಡ್ಸ್ ಆರ್ ಕಂಪ್ಲೀಟ್ಲಿ surrounded in the water, and you can see this picture was from the long time it was. So ಈ ಒಂದು ದೃಶ್ಯ ನೀವು ನೋಡಬೇಕಂತಂದರೆ ಬಹಳ ವರ್ಷಗಳ ಹಿಂದೆ ಇದು ನಡೆದಿತ್ತು. ಈಗ ಬಂದಿರುವಂಥ ವಿಪರೀತ ಮಳೆಯಿಂದಾಗಿ ಎಲ್ಲ ಡ್ಯಾಮ್ಗಳಿಂದ ನೀರುಗಳು ಬಿಡುಗಡೆ ಮಾಡಿದ್ರಿಂದ ಈ ಒಂದು ದೃಶ್ಯನ ನೀವು ನೋಡೋಕ್ಕೆ ಸಿಗ್ತದೆ. ದಯವಿಟ್ಟು ಯಾರಾದರೂ ಪ್ರಕೃತಿ ಪ್ರಿಯರಿದ್ದರೆ ಅವರಿಗೆ ನಾವು ಹೇಳ್ತೀವಿ, ನೀವು ಬಂದು ಈ ಒಂದು ಸುಂದರವಾದ ನೋಟವನ್ನು ನೀವು